ರಣ ಮಂಡ್ಯದ ಅತಿ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಸುವರ್ಣ ನ್ಯೂಸ್ ನಲ್ಲಿ ನಿಮ್ಮೆದುರಿಗೆ ಬರ್ತಾ ಇದೆ. ಮಂಡ್ಯ ರಣಕಣದಲ್ಲಿ ಯಾರು ಯಾರ ಬೆಂಬಲಕ್ಕೆ ನಿಂತಿದ್ದಾರೆ, ಯಾರು ಯಾರಿಗೆ ಕೈ ಕೊಟ್ಟಿದ್ದಾರೆ ಅನ್ನುವುದಕ್ಕೆ ಸಾಕ್ಷಿಯಾಗಿರುವಂತಹ ಒಂದು ದೃಶ್ಯ ನಿಮ್ಮೆದುರಿಗೆ. ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ರೆಬೆಲ್ ನಾಯಕರು ನಿಂತಿದ್ದರು. ಸ್ವತಃ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕರೆದ್ರು ಬರಲಿಲ್ಲ, ರಾಹುಲ್ ಗಾಂಧಿ ಕರೆದ್ರು ಬರಲಿಲ್ಲ. ಅಂಥ ರೆಬೆಲ್ ನಾಯಕರು ಕಾಣಿಸಿಕೊಂಡಿದ್ದೆಲ್ಲಿ, ಯಾರ ಜೊತೆಗೆ ಅಂತ ಗೊತ್ತಾದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಸುಮಲತಾ ಅವರ ಔತಣ ಕೂಟಕ್ಕೆ ಹಾಜರಾಗಿದ್ದಾರೆ ಬಂಡಾಯ ನಾಯಕರು. ಮಂಡ್ಯ ಮಹಾಘಟಬಂಧನ್ ಇದು, ಮಂಡ್ಯ ಮಹಾಘಟಬಂಧನ್. ನಮ್ಮ ದೃಶ್ಯಗಳಲ್ಲಿ ನೀವು ನೋಡ್ತಾ ಇದ್ದೀರಿ, ಸುಮಲತಾ ಅಂಬರೀಷ್, ಚಲುವರಾಯ ಸ್ವಾಮಿ, ನರೇಂದ್ರ ಸ್ವಾಮಿ, ಬಾಲಕೃಷ್ಣ ಜೊತೆಗೆ ರಾಕ್ ಲೈನ್ ವೆಂಕಟೇಶ್. ಬೆಂಗಳೂರಿನ ಸ್ಟಾರ್ ಹೋಟೆಲ್ ಒಂದರಲ್ಲಿ ನಡೆದಂತಹ ಔತಣ ಕೂಟಕ್ಕೆ ರೆಬೆಲ್ ಲೀಡರ್ಸ್ ಹಾಜರಾಗಿದ್ದಾರೆ. ಸುಮಲತಾ ಅಂಬರೀಷ್ ಕರೆದಿದ್ದ ಔತಣ ಕೂಟಕ್ಕೆ ಹಾಜರಾಗಿದ್ದಾರೆ ರೆಬೆಲ್ ನಾಯಕರು. ಆ ಔತಣ ಕೂಟದ ಸಿಸಿಟಿವಿ ಫುಟೇಜ್ಗಳನ್ನು ನೀವು ನೋಡ್ತಾ ಇದ್ದೀರಿ. ಒಂದು ಕಡೆ ಸುಮಲತಾ ಪರವಾಗಿ ಬಹಿರಂಗವಾಗಿ ನಿಂತಿದ್ದ ರಾಕ್ ಲೈನ್ ವೆಂಕಟೇಶ್, ದೊಡ್ಡಣ್ಣ ಮುಂತಾದವರಿದ್ರೆ, ಮತ್ತೊಂದು ಕಡೆ ಮಂಡ್ಯದ ರೆಬೆಲ್ ಕಾಂಗ್ರೆಸ್ ನಾಯಕರಿದ್ದಾರೆ. ಮಾಗಡಿ ಬಾಲಕೃಷ್ಣ, ಮಳವಳ್ಳಿಯ ನರೇಂದ್ರ ಸ್ವಾಮಿ, ನಾಗಮಂಗಲದ ಚಲುವರಾಯ ಸ್ವಾಮಿ ಮಾಜಿ ಶಾಸಕರು, ಜೆಡಿಎಸ್ನಲ್ಲಿ ಕುಮಾರಸ್ವಾಮಿ ವಿರುದ್ಧ ತೊಡೆ ತಟ್ಟಿ ಜೆಡಿಎಸ್ ತೊರೆದು ಕಾಂಗ್ರೆಸ್ಸಿಗೆ ಬಂದು ಕಾಂಗ್ರೆಸ್ ಟಿಕೆಟ್ ಮೇಲೆ ಸ್ಪರ್ಧಿಸಿ ಸೋತು, ಆ ನಂತರ ಮೈತ್ರಿಯನ್ನ ಒಪ್ಪಿಕೊಳ್ಳಲಾಗದೆ ಒದ್ದಾಡ್ತಾ ಇದ್ದಂಥವರು ಮಂಡ್ಯದಲ್ಲಿ ತಾವು ಕೊಡಬೇಕಾದ ಉತ್ತರ ಕೊಟ್ಟಿದ್ದಾರ? ಹೌದು ಅಂತ ಇದೆ ಈ ದೃಶ್ಯ, ಹೌದು ಅಂತ ಇದೆ ಈ ಸಿಸಿಟಿವಿ ಫುಟೇಜ್. ಮೈತ್ರಿ ಧರ್ಮ ಪಾಲನೆ ಮಾಡಬೇಕು, ನಿಖಿಲ್ ಕುಮಾರಸ್ವಾಮಿ ಪರವಾಗಿ ಪ್ರಚಾರ ಮಾಡಬೇಕು ಅಂತ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ರು, ಇವರು ಒಪ್ಪಲಿಲ್ಲ. ಅದರ ಬಗ್ಗೆ ಚರ್ಚೆ ನಡೆಸೋದಕ್ಕೆ ಡಿ ಕೆ ಶಿವಕುಮಾರ್ ಸಭೆ ಕರೆದ್ರು, ಇವರು ಕ್ಯಾರೆ ಅನ್ನಲಿಲ್ಲ. ಪ್ರಚಾರಕ್ಕೆ ಬರದಿದ್ರೂ ಪರವಾಗಿಲ್ಲ, ಕೊನೆ ಪಕ್ಷ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ರಾಹುಲ್ ಗಾಂಧಿ ಬಂದಂಥ ಕಾರ್ಯಕ್ರಮದಲ್ಲಾದರೂ ಭಾಗವಹಿಸಿ ಅಂತ ಇವರಿಗೆ ಹೇಳಲಾಯಿತು, ಅಲ್ಲೂ ಕೂಡ ಇವರು ಬರಲಿಲ್ಲ. ಆದರೆ ಸುಮಲತಾ ಅವರ ಪರವಾಗಿ ಕೂಡ ಇವರು ಬಹಿರಂಗವಾಗಿ ಕಾಣಿಸಿಕೊಳ್ಳಲಿಲ್ಲ. ಬಹಿರಂಗ ಪ್ರಚಾರದ ಕೊನೆಯ ದಿನ ಸುಮಲತಾ ಅಂಬರೀಷ್ ಸ್ವಾಭಿಮಾನಿ ಸಮ್ಮಿಲನ ಅನ್ನುವ ಹೆಸರಿನ ರ್ಯಾಲಿ ಮಾಡಿದಾಗ ಅಲ್ಲಿ ಇವರೆಲ್ಲರ ಫೋಟೋಗಳು ರಾರಾಜಿಸಿದವು, ಇವರ ಕಟೌಟ್ಗಳು ರಾರಾಜಿಸಿದವು. ಈಗ ಸುಮಲತಾ ಅಂಬರೀಷ್ ಕರೆದಿರುವ ಔತಣ ಕೂಟದಲ್ಲಿ ಇವರು ಭಾಗವಹಿಸಿರುವಂತಹ ದೃಶ್ಯಗಳು ಬಹಿರಂಗಗೊಂಡಿವೆ. ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವರ ಕಟ್ಟರ್ ಬೆಂಬಲಿಗರು ಅಂತಲೇ ಗುರುತಿಸಿಕೊಂಡಿರುವ ಟೀಂ
ಸುಮಲತಾ ಟೀಂ ಔತಣ ಕೂಟ ನಡೆಸಿವೆ. ಕಾಂಗ್ರೆಸ್ ಮುಖಂಡರಾದ ಸಚ್ಚಿದಾನಂದ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ಸರ್ ನಮಸ್ಕಾರ. ಸರ್ ಏನ್ ಅರ್ಥ ಮಾಡ್ಕೋಬೇಕು ಜನ ಇದನ್ನ? ಯಾವುದನ್ನ ಸರ್? ಸರ್ ಸುಮಲತಾ ಅಂಬರೀಷ್ ಅವರು ಕರೆದಿರುವ ಔತಣ ಕೂಟದಲ್ಲಿ ಚಲುವರಾಯಸ್ವಾಮಿ ಅವರಿದ್ದಾರೆ, ಮಾಗಡಿ ಬಾಲಕೃಷ್ಣ ಅವರಿದ್ದಾರೆ, ನರೇಂದ್ರ ಸ್ವಾಮಿ ಅವರಿದ್ದಾರೆ. ಇದು ಚುನಾವಣೆ ಹೊರತುಪಡಿಸಿ ನಡೆದಿರ್ತಕ್ಕಂತ ಒಂದು ಔತಣ ಕೂಟ. ಓಕೆ. ಅದರಲ್ಲಿ ಅಲ್ಲೇನು ರಾಜಕಾರಣ ಏನು ಮಾತಾಡಕ ವಿಷಯ ಬರ್ಲಿಲ್ಲ, ಅದ್ರಲ್ಲಿ ರಾಜಕಾರಣನು ಮಾತಾಡಿಲ್ಲ. ಒಂದು ಒಂದು ಔತಣ ಕೂಟಕ್ಕೆ ಒಂದು ಸೇರಿದ್ವಿ. ಅದರಲ್ಲಿ ಯಾವ ತರ ಈ ವಿಡಿಯೋ ಲೀಕೇಜ್ ಆಯ್ತು ಅದೇನು ನನ್ಗೇನು ಅಷ್ಟ ಐಡಿಯಾ ಇಲ್ಲ. ವಿಡಿಯೋ ಹೆಂಗೋ ಲೀಕೇಜ್ ಆಗುತ್ತೆ ಬಿಡಿ ಸರ್. ತಾವು ಇದ್ರ ಸರ್ ಆ ಸಭೆಯಲ್ಲಿ? ಹೌದೌದು, ನಾನು ಇದ್ದೇನೆ. ತಾವು ಇದ್ರಿ. ಏನ್ ಚರ್ಚೆ ಆಯ್ತು ಸರ್? ಚರ್ಚೆ ಏನಿಲ್ಲ, ಅವರು ಚರ್ಚೆನೆ ಇಲ್ಲ. ಒಂದು ಔತಣ ಕೂಟಕ್ಕೆ ಸೇರಿದ್ವಿ. ಮಂಡ್ಯ ಜಿಲ್ಲೆ ಜನಕ್ಕೆ ಯಾರು ಏನ್ ಬೇಕಾದ್ರೂ ಹೇಳ್ಕೊಂಡ್ರು ಅದ್ರದ್ದು ಅರ್ಥ ಆಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ಅಲ್ಲ ಅರ್ಥ ಅರ್ಥ ಆಗಿದೆ, ಅರ್ಥ ಆಗಿದೆ. ಯಾರು ಶಬ್ದಗಳಲ್ಲಿ ಹೇಳ್ತಾ ಇಲ್ಲ ಏನು ಮಾಡಬೇಕು ಏನು ಮಾಡಲಾಗಿದೆ ಅನ್ನೋದನ್ನ ಯಾರು ಶಬ್ದಗಳಲ್ಲಿ ಹೇಳ್ತಾ ಇಲ್ಲ, ದೃಶ್ಯಗಳು ಮಾತಾಡ್ತಾ ಇವೆ. ಏನು ಊಟಕ್ಕೆ ಏನು ಒಂದು ಸ್ವತಂತ್ರ ಭಾರತದ ವ್ಯವಸ್ಥೆಯಲ್ಲಿ ಎಲ್ಲರೂ ಸರ್ ಖಂಡಿತ ಸೇರಬಹುದು ಸರ್. ಖಂಡಿತ ಸೇರಬಹುದು ಸರ್, ಖಂಡಿತ ಸೇರಬಹುದು. ಆದ್ರೆ ಈ ರೀತಿಯಾದ ಸಭೆಗಳಿಗೆ ಒಂದು ರಾಜಕೀಯ ಸಂದೇಶ ಇರುತ್ತೆ. ಇಲ್ಲಿ ಇಲ್ಲಿ ಸಿಕ್ಕಿರುವ ರಾಜಕೀಯ ಸಂದೇಶ ಏನು ಅನ್ನೋದು ನಮ್ಮ ಪ್ರಶ್ನೆ. ಈಗ ನೋಡಿ, ಈಗ ನಾವು ಸಭೆ ಮಾಡಿ ಏನು ಮಾಡಕ್ಕಾಗೋದಿಲ್ಲ, ಏನು ಮಾಡಕ್ಕಾಗೋದಿಲ್ಲ ಸರ್. ಚುನಾವಣೆ ಮುಗಿದ ಸಂದರ್ಭದಲ್ಲಿ ಮೇಡಮ್ ಅವ್ರ ಜೊತೆ ಒಂದು ಊಟ ಮಾಡಿದೀವಿ ನಾವೆಲ್ಲ ಅಷ್ಟೇ, ರಾಜಕಾರಣನೇ ಚರ್ಚೆ ಮಾಡಿಲ್ಲ ಸರ್. ಸರ್ ಎಲೆಕ್ಷನ್ ಹೆಂಗಾಗಿದೆ ಅನ್ನೋ ವಿಷಯ ಚರ್ಚೆಗೆ ಬರಲಿಲ್ವಾ ಅಲ್ಲಿ? ಖಂಡಿತ ಚರ್ಚೆಗೆ ಬಂದಿಲ್ಲ ಸರ್. ಯಾರ್ಯಾರ ಕ್ಷೇತ್ರದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಲೀಡ್ ಸಿಗಬಹುದು ಅನ್ನೋ ವಿಷಯನೂ ಚರ್ಚೆಗೆ ಬಂದಿಲ್ಲ ಅಂತೀರಾ? ಖಂಡಿತ ಚರ್ಚೆಗೆ ಬಂದಿಲ್ಲ ಸರ್. ಒಟ್ಟಾರೆ ಯಾರ್ಯಾರಿದ್ರು ಸರ್ ಈ ಕಡೆ ಕುತ್ಕೊಂಡಿರೋರು, ಅಂದ್ರೆ ಕ್ಯಾಮ್ರಾ ಕಡೆ ಬೆನ್ನಿರೋರ್ದು ಒಂದಷ್ಟು ಜನರು ಗೊತ್ತಾಗ್ತಾ ಇಲ್ಲ ನಮ್ಗೆ, ಯಾರ್ಯಾರಿದ್ರು ಬೇರೆ ಯಾರ್ಯಾರಿದ್ರು ಸರ್? ಕಾಣ್ತಾ ಇದೆಯಲ್ಲ ಸರ್ ಎಲ್ಲ ವಿಡಿಯೋದಲ್ಲಿ ಸರ್. ನಾನು ಇನ್ನೂ ಆ ವಿಡಿಯೋ ನೋಡಿಲ್ಲ. ಅಲ್ಲಲ್ಲ, ಸಭೆಯಲ್ಲಿ ಯಾರ್ಯಾರಿದ್ರು ಹೇಳಿ ಸರ್, ನೀವೇನ್ ವಿಡಿಯೋ ನೋಡ್ಬೇಕು ಅಂತಿಲ್ಲ, ಸಭೆಯಲ್ಲಿ ಇದ್ದವ್ರಲ್ವಾ? ಹೌದು, ನಾನು ಮಧ್ಯ ಹೋಗಿದ್ದೆ ಅಲ್ಲಿ. ನೀವೇನ್ ತೋರಿಸ್ತಾ ಇದ್ರಿ, ಚಲುವರಾಯ ಸ್ವಾಮಿ ಅವರು, ನರೇಂದ್ರ ಸ್ವಾಮಿ ಅವರು ಮತ್ತೆ ಬಾಲಕೃಷ್ಣ ಅವರು ಎಲ್ಲರೂ ಇದ್ದು ನಿಜ. ರವಿಕುಮಾರ್ ಇದ್ರು, ಗಣಿಗ ರವಿಕುಮಾರ್ ಅವರು ಇದ್ರು, ಕೆ ವಿ ಚಂದ್ರಶೇಖರ್ ಅವರು ಇದ್ರು. ಬಟ್ ಇದಕ್ಕೆ ರಾಜಕೀಯ ಲೇಪನ ತರುವಂತದ್ದೇನಿಲ್ಲ, ನಾವೆಲ್ಲ ಒಂದು ಊಟಕ್ಕೆ ಸೇರಿದ್ವಿ ಸರ್ ಅಷ್ಟೇ. ಸರ್ ಸಿದ್ದರಾಮಯ್ಯನವರಿಗೆ ವಿಷಯ ಗೊತ್ತಿತ್ತ ಸರ್, ಇಂಥದೊಂದು ಔತಣ ಕೂಟ ನಡೀತಾ ಇದೆ, ಇಂಥವ್ರು ಹೋಗ್ತಾ ಇದಾರೆ ಅಂತ ಏನಾರು? ನೋಡಿ ಸರ್, ಊಟ ಮಾಡೋದನ್ನೆಲ್ಲ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡುವಂತ ಅವಶ್ಯಕತೆ ಇಲ್ಲ. ಅಲ್ಲ ಸುಮ್ನೆ ಕುತೂಹಲ ಕೇಳ್ತಾ ಇದ್ದೀನಿ, ಕೇಳಿ ಅದೇನಿಲ್ಲ. ಯಾಕಂದ್ರೆ ಇದನ್ನ ಮಂಡ್ಯದ ಜನ, ಮಂಡ್ಯದ ಕೆಲವು ರಾಜಕೀಯ ಪರಿಣಿತರ ಜೊತೆ ಮಾತಾಡಿದಾಗ ಇದು ಸಿದ್ದರಾಮಯ್ಯನವರ ಟೀಮ್ಗೂ ಸುಮಲತಾ ಅವರ ಟೀಮ್ಗೂ ಮಧ್ಯೆ ನಡೆದಂತ ಔತಣ ಕೂಟ ಅಂತಾರೆ. ಇಲ್ಲ ಇಲ್ಲ, ಸತ್ಯಕ್ಕೆ ದೂರವಾದಂತ ವಿಚಾರ. ಅಲ್ಲ ಸಿದ್ದರಾಮಯ್ಯನವ್ರಿಗೆ ಮಾಹಿತಿ ಇತ್ತ ಇಲ್ವಾ ಇದ್ರದ್ದು ಅಂತ? ಅಲ್ಲ ಸರ್, ಯಾವ್ದೋ ಒಂದು ಹೋಟ್ಲಿಗೆ ಹೋಗಿ ಊಟ ಮಾಡೋದನ್ನ ನಮ್ ಕರ್ನಾಟಕದ ಕಾಂಗ್ರೆಸ್ ಅಲ್ಲಿ ಪರಮೋಚ್ಚ ನಾಯಕರಿಗೆ ವಿಚಾರ ತಿಳಿಸಿ. ಸಚ್ಚಿದಾನಂದ ಅವರೇ, ಸಚ್ಚಿದಾನಂದ ಅವರೇ, ಈ ಭೇಟಿಗೆ ಒಂದು ರಾಜಕೀಯ ಇಂಪಾರ್ಟೆನ್ಸ್ ಇದೆ, ಪೊಲಿಟಿಕಲ್ ಇಂಪಾರ್ಟೆನ್ಸ್ ಇದೆ. ಹೌದು, ನಾವು ಮೈತ್ರಿ ಅಭ್ಯರ್ಥಿಯ ಬೆಂಬಲಕ್ಕೆ ನಿಂತಿಲ್ಲ, ಏನಿವಾಗ ಅಂತ ಕೇಳದಂಗೆ ಈ ಭೇಟಿ, ಈ ಔತಣ ಕೂಟ. ಆ ಕಾರಣಕ್ಕಾಗಿ ಕೇಳ್ತಾ ಇದ್ದೀನಿ. ಸುಮ್ಮನೆ ಹೋಗಿ ಊಟ ಮಾಡ್ಕೊಂಡು ಬಂದಿದ್ದು ಸಿದ್ದರಾಮಯ್ಯನವ್ರಿಗೆ ಗೊತ್ತಿರಬೇಕು ಅಂತ ನಿರೀಕ್ಷೆ ಮಾಡುವಷ್ಟು ದಡ್ಡ್ರ ನಾವಲ್ಲ. ಹೌದು, ಮೈತ್ರಿ ಅಭ್ಯರ್ಥಿಯ ಬೆಂಬಲಕ್ಕೆ ನಾವು ನಿಂತಿಲ್ಲ, ಸುಮಲತಾ ಅವರ ಬೆಂಬಲಕ್ಕೆ ನಿಂತಿದ್ದೀವಿ, ಏನಿವಾಗ ಅಂತ ಪ್ರಶ್ನೆ ಕೇಳ್ದಂಗೆ ಸರ್. ಇದು ಚುನಾವಣೆ ಆದ್ಮೇಲೆ ಅಲ್ಲ ಸರ್, ಚುನಾವಣೆ ಮುಂಚೆ ಅಲ್ಲ, ಇದು ನಿನ್ನೆ ನಡೆದಿರ್ತಕ್ಕಂಥದ್ದು. ಹೌದು, ನಿನ್ನೆ ಬೆಂಗಳೂರು ಹೊರತುಪಡಿಸಿ ಒಂದು ಸ್ನೇಹ ಸಂಬಂಧದ ವಿಚಾರವಾಗಿ ಒಂದು ಔತಣ ಕೂಟಕ್ಕೆ ಸೇರಿದ್ವಿ ಹೊರತು ಅಲ್ಲಿ ರಾಜಕೀಯ ಹೊರತುಪಡಿಸಿ ಒಂದು ಒಂದು ಒನ್ ಅವರ್ ಎರಡ್ ಅವರ್ ಊಟ ಮಾಡ್ಕೊಂಡು ಡಿಸ್ಪಾಸ್ ಆದಂತದ್ದು ಅಷ್ಟೇ. ಸರ್ ಇನ್ನೇನ್ ಸರ್ ಸಿನಿಮಾ ಚರ್ಚೆ ಆಯ್ತಾ ಅಲ್ಲಿ? ಚಲುವರಾಯಸ್ವಾಮಿ ಅವರ ಮಗನ ಮುಂದಿನ ಸಿನಿಮಾ ಯಾವುದು? ಸುಮಲತಾ ಅಂಬರೀಷ್ ಅವರ ಮಗನ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ? ರಾಕ್ಲೈನ್ ವೆಂಕಟೇಶ್ ಇನ್ಯಾವ ಸಿನಿಮಾ ಮಾಡ್ತಾರೆ? ಇದೇನಾದ್ರು ಚರ್ಚೆ ಆಯ್ತಾ ನೋಡಿ ಸರ್? ಇದು
ಪರಸ್ಪರ ಇದೊಂದು ಸ್ನೇಹದ ವಿಚಾರವಾಗಿ ಚರ್ಚೆ ಆಗಿರ್ಬಹುದು. ಓಕೆ, ನಾವು ಆ ಹೆಚ್ಚಿನ ವಿಚಾರವಾಗಿ ಅಂಬರೀಷ್ ಅಣ್ಣನ ವಿಚಾರ ಚರ್ಚೆ ಮಾಡಿದ್ವಿ. ಓಕೆ, ಸುಮಲತಾ ಅವರನ್ನ ಕಾಂಗ್ರೆಸ್ ಸೇರಿಸಿಕೊಳ್ಳುವ ಮಾತುಕತೆ ನಡೀತು ಅಂತ ನನಗೊಂದು ಇನ್ಫಾರ್ಮೇಶನ್ ಇದೆಯಪ್ಪ. ನೋಡಿ ಸರ್, ಸುಮಲತಾ ಮೇಡಮ್ ಅವರು ಜನಾಭಿಪ್ರಾಯದ ಅಭ್ಯರ್ಥಿ. ಹೌದು, ಮಂಡ್ಯ ಜಿಲ್ಲೆ ಜನ ಬಯಸಿದ್ರು, ಅವ್ರ ಅಭ್ಯರ್ಥಿ ಆಗಿದ್ದಾರೆ. ಓಕೆ, ಮೇಡಮ್ ಮುಂದೆ ಯಾವ ಪಕ್ಷ ಸೇರ್ಬೇಕು ಏನು ಆ ವಿಚಾರ ಇಲ್ಲ. ಅಂತ ಸಂದರ್ಭ ಬಂದ್ರೆ ನಾವು ಪುನಃ ಜನರ ಹತ್ರ ಹೋಗಿ ಜನಗಳ ತೀರ್ಮಾನವೇ ಮೇಡಮ್ ಅವರ ಅಭಿಪ್ರಾಯ ಅಷ್ಟೆ. ಓಕೆ, ಈಗ ಮೈತ್ರಿ ಧರ್ಮಕ್ಕೆ ವಿರುದ್ಧವಾಗಿ ನಡೆದುಕೊಂಡಿದ್ದಕ್ಕೆ ಅಲ್ಲಿರೋರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಏನಾದ್ರು ಯೋಚನೆ ಅಕಸ್ಮಾತ್ ಕಾಂಗ್ರೆಸ್ ಹೈಕಮಾಂಡ್ ಮಾಡಿದ್ರೆ? ನೋಡಿ ಸರ್, ಈಗಾಗಲೇ ನನ್ನ ಮೇಲೆ ಕ್ರಮ ತಗೊಂಡವ್ರೆ, ನನ್ನನ್ನು ವಿಚಾರಣೆ ಮಾಡವ್ರೆ. ಅಲ್ಲ, ತಮ್ಮನ್ನು ವಿಚಾರಣೆ ಮಾಡಿದ್ದಾರೆ ಈಗಾಗಲೇ, ಅದಕ್ಕೆ ಇದು ಹೈಕಮಾಂಡ್ ಬಂದು ವಿಚಾರ ಅದು. ಇದ್ರಲ್ಲಿ ರಾಜಕಾರಣ ಮಾಡಿದ್ರಲ್ವೇ, ನಾವೇನ್ ಸಭೆ ಮಾಡಿ ಏನಿಲ್ಲ, ಒಂದು ಊಟ ಮಾಡೋದು ತಪ್ಪು ಅಂತ ಹೆಂಗೆ ಹೇಳ್ತಾರೆ ಸರ್? ಊಟ ಯಾವ್ಯಾವ ಟೈಮಲ್ಲಿ ಯಾವ್ಯಾವ ಊಟಕ್ಕೆ ಏನೇನು ಅರ್ಥ ಬರುತ್ತೆ ಅನ್ನೋ ತಮಗೂ ಕೂಡ ಗೊತ್ತು ಸಚ್ಚಿದಾನಂದ ಅವರೇ, ಅದನ್ನ ನಾನು ನಿಮಗೆ ಬಿಡಿಸಿ ಹೇಳಬೇಕಾಗಿಲ್ಲ. 23ನೇ ತಾರೀಕು ಮಂಡ್ಯದಲ್ಲಿ ಬರುವಂತಹ ರಿಸಲ್ಟು ಮೈತ್ರಿ ಸರ್ಕಾರದ ಅಳಿವು ಉಳಿವನ್ನ ನಿರ್ಧಾರ ಮಾಡುತ್ತೆ ಅನ್ನೋ ಸನ್ನಿವೇಶ ಇರುವಾಗ ಇಂಥದ್ದೊಂದು ಔತಣ ಕೂಟ ಆಗುತ್ತೆ ಅಂದ್ರೆ ಅದರ ಪೊಲಿಟಿಕಲ್ ಮೆಸೇಜ್ ಏನನ್ನೋದು ಯಾರಿಗಾದ್ರೂ ಅರ್ಥ ಆಗುತ್ತೆ ಸಚ್ಚಿದಾನಂದ ಅವರೇ? ಸರ್, ನೀವೇನಾದ್ರು ವಿಶ್ಲೇಷಣೆ ಮಾಡಿ. ನಮ್ಮಗಳ ಮನಸ್ಸಲ್ಲಿ ನಾವು ಊಟಕ್ಕೆ ಸೇರ್ಬೇಕಾದ್ರೆ ನಮ್ಮಲ್ಲಿ ನಮ್ಮ ಮಗಳ ಮನಸ್ಸಲ್ಲಿ ಏನೂ ಇರಲಿಲ್ಲ, ನಾವೆಲ್ಲ ಒಂದ್ ಕಡೆ ಸೇರ್ಬೇಕಾಗಿತ್ತು, ಒಂದ್ ಊಟ ಮಾಡಿದೀವಿ ಸರ್. ಅದೇ ಸರ್, ಯಾರ ಔತಣ ಕೂಟ ಇದು? ಸುಮಲತಾ ಅಂಬರೀಷ್ ಅವ್ರು ನಿಮ್ಮನ್ ಕರೆದ್ರ, ನೀವು ಸುಮಲತಾ ಅಂಬರೀಷ್ ಅವ್ರನ್ನ ಕರೆದ್ರ? ನಾನೇ ಮೇಡಮ್ ಕರೆದೆ, ನಾನೇ ಎಲ್ಲಾರನ್ನು ಕರೆದೆ. ತಾವ್ ಅರೇಂಜ್ ಮಾಡಿದ ಔತಣ ಕೂಟ ಇದು? ಹೌದೌದು ಸರ್. ಓಕೆ ಓಕೆ ಸರ್, ಇದರ ಎಫೆಕ್ಟ್ ಏನಾರು ಆಗಬಹುದು ಅಂತ ಅನ್ಸುತ್ತಾ ತಮಗೆ? ನನ್ನ ಅಂದ್ರೆ ನನ್ನ ಮೂಲಭೂತವಾದ ಪ್ರಶ್ನೆ ಇರುವಂತದ್ದು, ಆ 3 ಜನರ ವಿರುದ್ಧ ಕೂಡ, ಆ 4 ಜನರ ವಿರುದ್ಧ ಕೂಡ ಕಾಂಗ್ರೆಸ್ ಹೈಕಮಾಂಡ್ ತಮ್ಮ ಮೇಲೆ ಬೀಸಿದಂತೆ ಚಾಟಿ ಬೀಸೋದಕ್ಕೆ ತಯಾರಾದ್ರೆ? ಸರ್, ದಯವಿಟ್ಟು ನಾನೊಂದು ಮಾತು ಹೇಳ್ತೀನಿ ಕೇಳಿ. ನಾವ್ ಯಾರಿಗೂ ಎಫೆಕ್ಟ್ ಮಾಡಕ್ಕೆ, ಯಾರ ಮನ್ಸಿಗೂ ನೋವು ಮಾಡಕ್ಕೋ ನಾವೊಂದು ಊಟ ಮಾಡಿಲ್ಲ. ಓಕೆ, ನಾವೆಲ್ಲರೂ ಸೇರಿ, ನಂದು April 17 ನನ್ ಬರ್ತ್ಡೇ ಇತ್ತು. ಓಕೆ, ಅವಾಗ ಎಲೆಕ್ಷನ್ ಚುನಾವಣೆ ಟೈಮ್, ಅವತ್ ನಾವೇನು ಇದ್ ಮಾಡಕ್ ಆಗಿರ್ಲಿಲ್ಲ. ನಾನೇ ಒಂದ್ ಊಟಕ್ಕೆ ಎಲ್ಲಾರು ಸೇರೋಣ ಅಂತ ಅನ್ಕೊಂಡಿದ್ವಿ, ಅಲ್ಲ ಅಚಾನಕ್ ಆಗಿ ಮೇಡಮ್ ಬಂದ್ರು. ಅಚಾನಕ್ ಆಗಿ ರಾಜಕೀಯ, ಹೌದು ರಾಜಕೀಯವಾಗಿ. ಓಕೆ, ನಾವೆಲ್ಲ ನಾವೀಗ ನಾವು ಚೆಲ್ವಣ್ಣವ್ರನ್ನ ಹೈಕೋರ್ಟ್ ಒಪ್ಕೊಂಡವ್ರು, ಚೆಲ್ವಣ್ಣವ್ರನ್ನ ಊಟ ಕರೆದಿದ್ದೆ, ಬಾಣಣ ಒಂದ್ ಊಟ ಮಾಡೋಣ ಅಂತ. ಓಕೆ, ಅದೊಂದು ವಿಶೇಷವಾದ ಸಂದರ್ಭ, ಮೇಡಮ್ ಹೋಲಕ್ ಬಂದ್ರು. ಈಗ ಮೊನ್ನೆ ಯಾವ್ದೋ ನೀವೇ ತೋರಿಸಿದ್ರಿ ಮದ್ವೆಲಿ ಇಬ್ರು ಮುಖಾಮುಖಿ ಆದ್ರು ಅಂತ. ಓಕೆ, ಇದೊಂಥರ ಆಕ್ಸಿಡೆಂಟಲ್ ಊಟದ ಪಾರ್ಟಿ ಬಿಡಿ ಸರ್. ಕಾಕತಾಳೀಯವಾಗಿ ಸಿಕ್ಬಿಟ್ರು ಅಂತ. ಹೌದು, ಸುಮಲತಾ ಅವರು ಏಟ್ರಿಯಾ ಹೋಟೆಲ್ ಊಟಕ್ಕೆ ಬಂದಿದ್ರು, ಅದೇ ಟೈಮ್ ಅಲ್ಲಿ ತಾವು ಊಟಕ್ಕೆ ಬಂದಿದ್ರಿ, ಸುಮ್ನೆ ಎಲ್ಲರೂ ಸೇರಿದೀವಿ ಅಂತ ಒಂದೇ ರೂಮ್ ಅಲ್ಲಿ ಕುತ್ಕೊಂಡು ಊಟ ಮಾಡಿದ್ವಿ. ಊಟ ಮಾಡೋದು ತಪ್ಪ ಹೇಳಿದ್ರೆ ತಪ್ಪಂತ ಹೇಳಿದ್ದೆ, ತಪ್ಪಂತ ಹೇಳಿದವ್ರು ಯಾರು? ತಪ್ಪಂತ ಯಾರು ಹೇಳಿದ್ರು ಸಚ್ಚಿದಾನಂದ ಅವರೇ? ತಪ್ಪಂತ ಇನ್ನು ಮಂಡ್ಯ ಜನರಿಗೆ ಅಂದ್ರೆ ಕನ್ಫ್ಯೂಸ್ ಆಗ್ತಾ ಇದೆ ಇದು. ಹಾಗಾದ್ರೆ ಮಂಡ್ಯ ಜನ ಸರ್ ಪ್ರಬುದ್ಧ ಮನರು, ಮಂಡ್ಯ ಜನ ಸ್ವಾಭಿಮಾನಿಗಳು. ಓಕೆ, ಈ ಚುನಾವಣೆ ಆದ್ಮೇಲೆ ಸಭೆ ಸೇರಿ ಊಟ ಮಾಡಿದ್ರೆ ಅದಕ್ಕೆಲ್ಲ ಅವರು ಇದ್ ಮಾಡುದಿಲ್ಲ. ಮಂಡ್ಯ ಜನ ಗಟ್ಟಿಗರು, ಬುದ್ಧಿವಂತರು, ಅವ್ರು ತೀರ್ಮಾನ ಮಾಡಿದ್ದಾರೆ. ಮತಗಳೆಲ್ಲ ಬೂತ್ ಗಳಲ್ಲಿ ಒಂದ್ ಕಡೆ ಇದೆ. ಈಗೇನ್ ನಾವೆಲ್ಲ ಸೇರಿ ಏನೋ ತೀರ್ಮಾನ ಮಾಡಿ ಮಾಡುವಷ್ಟು ಏನಿದಿಲ್ಲ. ಒಳ್ಳೇದಾಗತ್ತೆ ಸರ್, ನಾನು ಒಂದ್ ಕಡೆ ಈಗೆಲ್ಲ ಹೋಗ್ತಾ ಇದ್ದೀನಿ ಸರ್. ಬಹಳ ಧನ್ಯವಾದಗಳು. ವಿಶೇಷವಾದಂತ ರಾಜಕೀಯ ಸಚ್ಚಿದಾನಂದ. ಥ್ಯಾಂಕ್ ಯು ಸಚ್ಚಿದಾನಂದ. ನಿನ್ನೆ ರಾತ್ರಿ ಏಟ್ರಿಯಾ ಹೋಟೆಲ್ನಲ್ಲಿ ನಡೆದಂಥ ಔತಣ ಕೂಟದಲ್ಲಿ ಭಾಗವಹಿಸಿದ್ದಂಥ ಕಾಂಗ್ರೆಸ್ನಿಂದ ಉಚ್ಚಾಟನೆಗೊಂಡಿರುವ ಮಂಡ್ಯ ಕಾಂಗ್ರೆಸ್ ಮುಖಂಡ ಸಚ್ಚಿದಾನಂದ ಅವರು ಕೂಡ ಈ ಸಭೆಯಲ್ಲಿದ್ದರು. ಇಷ್ಟು ತನಕ ಅವರೇ ಮಾತಾಡ್ತಾ ಇದ್ರು. ಮೊದಲಿಗೆ ಇದೊಂದು ರಾಜಕೀಯೇತರ ಔತಣ ಕೂಟ ಆಗಿತ್ತು ಅಂದರು. ಆ ನಂತರ ಕಾಕತಾಳೀಯವಾಗಿ ಎಲ್ಲರೂ ಒಂದು ಕಡೆ ಸಿಕ್ಕಿಬಿಟ್ವಿ, ಎಲ್ಲರೂ ಒಂದು ಕಡೆ ಭೇಟಿಯಾದ್ವಿ. JDS ರಾಜ್ಯಾಧ್ಯಕ್ಷರಾದ ವಿಶ್ವನಾಥ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ನಮಸ್ಕಾರ ಸರ್. ನೋಡಿದ್ರ ಸರ್ ಈ ದೃಶ್ಯಗಳನ್ನ? ಇಲ್ಲ, ನಾನು ನಮ್ಮ ಹಳ್ಳಿಯಲ್ಲಿ ನೋಡಿದ್ದೀನಿ ಸರ್. ಓಕೆ, ಈಗ ನಿನ್ನೆ ರಾತ್ರಿ ಏಟ್ರಿಯಾ ಹೋಟೆಲ್ನಲ್ಲಿ ಒಂದು ಡಿನ್ನರ್ ಪಾರ್ಟಿ ಆಗಿದೆ ಸರ್. ಅದರಲ್ಲಿ ಚಲುರಾಯ ಸ್ವಾಮಿ ಅವರಿದ್ದಾರೆ, ನರೇಂದ್ರ ಸ್ವಾಮಿ ಅವರಿದ್ದಾರೆ, ಗಣಿಗ ರವಿ ಅವರಿದ್ದಾರೆ, ಸಚ್ಚಿದಾನಂದ್ ಇದ್ದಾರೆ, ಜೊತೆಗೆ ಸುಮಲತಾ ಅಂಬರೀಶ್, ರಾಕ್ಲೈನ್ ವೆಂಕಟೇಶ್, ದೊಡ್ಡಣ್ಣ ಇವರೆಲ್ಲ ಇದ್ದಾರೆ. ಏನು ಪೊಲಿಟಿಕಲ್ ಮೆಸೇಜ್ ಕೊಡುತ್ತೆ ಸರ್ ಇದು? ಸರ್, ಇದು
ರಾಜಕಾರಣ ಕರ್ನಾಟಕದ ರಾಜಕಾರಣ ಒಂದು ನಂಬಿಕೆಗೆ ವಿಶ್ವಾಸಕ್ಕೆ ಸಂಸ್ಕೃತಿಗೆ ಹೆಸರಾದಂತಹ ರಾಜಕಾರಣ ಇಲ್ಲಿ ನಡೀತಾ ಇತ್ತು. ಆದ್ರೆ ಇವತ್ತಿನ ಈ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಯಾವ ಪಕ್ಷಗಳು ಇಲ್ಲ, ಸಿದ್ಧಾಂತವೂ ಇಲ್ಲ, ಯಾರ್ಯಾರಿಗೆ ಹೇಗೆ ಹೇಗೆ ಬೇಕು ಹಾಗಾಗಿ ನಡ್ಕೊಂಡು ಹೊರಟೋಯ್ತು. ಹಾಗಾಗಿ ಚಲುವರಾಯ ಸ್ವಾಮಿಯವರಾಗ್ಲಿ, ನರೇಂದ್ರ ಸ್ವಾಮಿಯವರಾಗ್ಲಿ, ಸುಮಲತಾ ಅವ್ರ ಜೊತೆಗೆ ಐಟಿ ಮಾಡುವಂತದ್ದು ಎಲ್ಲರಿಗೂ ಗೊತ್ತಿರುವಂತ ವಿಚಾರನೇ, ಇದೇನು ವಿಶೇಷ ಅನ್ನೋ ಅಲ್ಲ, ರಹಸ್ಯನೂ ಅಲ್ಲ. ಈಗ ಇವತ್ತು ಮಧ್ಯಾಹ್ನ ತಮ್ಮ ಪಕ್ಷದ ಜಿ ಟಿ ದೇವೇಗೌಡರು ಹೇಳ್ತಾರೆ ಮೈಸೂರಿನಲ್ಲಿ ಜೆ ಡಿ ಎಸ್ನವ್ರು ಬಿ ಜೆ ಪಿಗೆ ಓಟ್ ಹಾಕ್ಬಿಟ್ಟಿದ್ದಾರೆ ಅಂತ. ಅದಾದ ನಂತರ ಕೆ ಪಿ ಸಿ ಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಅವ್ರು ಹೇಳ್ತಾರೆ ನಾಲ್ಕು ಕ್ಷೇತ್ರಗಳಲ್ಲಿ ಮೈತ್ರಿ ಧರ್ಮ ಪಾಲನೆ ಆಗಿಲ್ಲ ಅಂತ. ಇದಾದ ಮೇಲೆ ಈ ವಿಜುವಲ್ ಬರ್ತಾ ಇದೆ ಅಲ್ಲಿಗೆ, ನೀವು ಕೂತ್ಕೊಂಡು ಏನಾದ್ರು ಮೈತ್ರಿ ಗೀತ್ರಿ ಮಾಡ್ಕೊಳ್ಳಿ, ನಾವು ಮಾಡೋ ಕೆಲಸ ನಾವು ಮಾಡ್ತೀವಿ ಅಂದಂಗಿದೆ ಇದು. ಯಾರಾದ್ರೂ ಮಾಡ್ಕೊಳ್ಳಿ, ನಮ್ಮ ನಾವೇನ್ ಬೇಕು ಮಾಡ್ತೀವಿ. ಸರಿ, ಮಂಡ್ಯ ಮಹಾಗಠಬಂಧನ್ ಅಂತ ಹೆಸರಿಟ್ಟಿದೀವಿ ಇದಕ್ಕೆ. ಈ ಮಹಾಗಠಬಂಧನ್ ನಿಂದ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಹಿನ್ನಡೆ ಆದ್ರೆ ಅಲ್ಲ ಸರ್, ಈಗ ಮುಗಿದೋಗಿದೆ ಎಲ್ಲ ಪರಿಣಾಮಗಳಿರುತ್ತಲ್ಲ ಸರ್. ಅಲ್ಲ, ಉಳಿದಿರೋದೊಂದೇ ಫಲಿತಾಂಶ. ಅಲ್ಲ, ಪರಿಣಾಮಗಳಿರುತ್ತಲ್ಲ, ಫಲಿತಾಂಶದ ಪರಿಣಾಮಗಳಿರುತ್ತೆ. ಪರಿಣಾಮಗಳು ಏನೇ ಇದ್ರು ಕೂಡ ಅದು 23ರ ನಂತರ ಯಾವ್ಯಾವ ರೀತಿಯಾಗಿ ಶೇಪ್ಗಳು ತಗೊಳುತ್ತೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಏನೆಲ್ಲ ನಡೆದು ಹೋಗಿದೆ ಚುನಾವಣೆ. ಥ್ಯಾಂಕ್ ಯು, ಥ್ಯಾಂಕ್ ಯು ಸರ್. ಇದನ್ನ ಸಿದ್ದರಾಮಯ್ಯನವರ ಟೀಮ್ಗೂ ಸುಮಲತಾ, ಓಕೆ, ಸಿದ್ದರಾಮಯ್ಯನವರ ಟೀಮ್ಗೂ ಸುಮಲತಾ ಅವರ ಟೀಮ್ಗೂ ಮಧ್ಯದ ಸಭೆ ಅಂತ ಕೂಡ ಇದನ್ನ ಬಣ್ಣಿಸಲಾಗ್ತಾ ಇದೆ. ಸಿದ್ದರಾಮಯ್ಯನವರಿಗೆ ಗೊತ್ತಿದ್ದೇ ಈ ಸಭೆ ನಡೀತಾ, ಈಗಿರುವಂತಹ ರಾಜಕೀಯ ಕುತೂಹಲ ಇದು. ಈ ಔತಣಕೂಟದ ವಿಷಯ ಸಿದ್ದರಾಮಯ್ಯನವರಿಗೆ ಗೊತ್ತಿತ್ತ. ಬಂಡಾಯ ನಾಯಕರು ಸಿದ್ದರಾಮಯ್ಯನವರಿಗೆ ಹೇಳಿಯೇ ಈ ಔತಣಕೂಟಕ್ಕೆ ಬಂದಿದ್ದರ? ಯಾಕಂದ್ರೆ ಮಂಡ್ಯ ರಣಕಣದಲ್ಲಿ ಸಿದ್ದರಾಮಯ್ಯನವರ ಬೆಂಬಲ, ಒಳಗಿಂದೊಳಗೆ ಸಿದ್ದರಾಮಯ್ಯನವರ ಬೆಂಬಲ ಸುಮಲತಾ ಅವರಿಗಿದೆ ಅನ್ನುವ ವದಂತಿ ಬಹಳ ಗಾಢವಾಗಿ ಹರಡಿತ್ತು. ಸಿದ್ದರಾಮಯ್ಯನವರು ಅದನ್ನು ಬಹಿರಂಗವಾಗಿ ವೇದಿಕೆಯ ಮೇಲೆ ನಿಂತು ನಿರಾಕರಿಸಿದ್ರು ಕೂಡ, ಅಲ್ಲಿ ಚಲುವರಾಯಸ್ವಾಮಿಯವರು ಬರಲಿಲ್ಲ, ನರೇಂದ್ರ ಸ್ವಾಮಿ ಬರಲಿಲ್ಲ, ಗಣಿಗ ರವಿ ಬರಲಿಲ್ಲ, ಮತ್ತಿಲ್ಲಿರುವಂಥ ಬೇರೆ ಯಾರೂ ಬರಲಿಲ್ಲ. ಸಚ್ಚಿದಾನಂದ ಇಷ್ಟೋ ತನಕ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಮಾತಾಡ್ತಾ ಇದ್ರು, ಅವರು ಸುಮಲತಾ ಅವರ ಬೆಂಬಲಕ್ಕೆ ನಿಂತ ಕಾರಣಕ್ಕಾಗಿ ಕಾಂಗ್ರೆಸ್ನಿಂದ ಉಚ್ಚಾಟನೆಗೊಂಡ್ರು. ಇಂಥ ಸಂದರ್ಭದಲ್ಲಿ ನಿನ್ನೆ ರಾತ್ರಿ ಏಟ್ರಿಯಾ ಹೋಟೆಲ್ನಲ್ಲಿ ಇದೊಂದು ಔತಣಕೂಟ ನಡೆದಿದೆ. ಔತಣಕೂಟದ ಸಿಸಿ ಟಿವಿ ಫುಟೇಜ್ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿದೆ. ಒಂದು ದೊಡ್ಡ ರಾಜಕೀಯ ಸಂದೇಶ ಖಂಡಿತವಾಗಿಯೂ ಇದೆ ಈ ಔತಣಕೂಟದಲ್ಲಿ. ಮೈತ್ರಿ, ನೀವು ದೊಡ್ಡವರು ಕೂತ್ಕೊಂಡು ಏನಾದರೂ ಮಾಡಿಕೊಳ್ಳಿ, ನಮ್ಮ ಕೆಲಸ ನಾವು ಮಾಡ್ತೀವಿ ಅನ್ನುವ ಸಂದೇಶವನ್ನು ಸೆಕೆಂಡ್ ಲೈನ್ ಲೀಡರ್ಸ್ ಕೊಡ್ತಾ ಇದ್ದಾರಾ? ಚಲುವರಾಯಸ್ವಾಮಿ, ನರೇಂದ್ರ ಸ್ವಾಮಿ, ಮಾಗಡಿ ಬಾಲಕೃಷ್ಣ, ಗಣಿಗ ರವಿ, ಸಚ್ಚಿದಾನಂದ, ಚಂದ್ರಶೇಖರ್, ಶಿವಣ್ಣ, ಸಿದ್ದರಾಮಯ್ಯನವರ ಆಪ್ತರು, ಕಾಂಗ್ರೆಸ್ ಮುಖಂಡರು ನಿನ್ನೆ ಈ ಔತಣಕೂಟದಲ್ಲಿ ಭಾಗಿಯಾದವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಶಿವಣ್ಣ ಅವರೇ. ನಮಸ್ಕಾರ. ಏನಾಗ್ತಿದೆ ಸರ್? ಇಲ್ಲ, ಅದು ನಾನು ಯಾರು ಭೇಟಿ ಮಾಡ್ಲಿಕ್ಕೆ ಹೋದಾಗ ಆಕಸ್ಮಿಕ ಭೇಟಿ ಆದಷ್ಟೇ. ಪಾಲಿಟಿಕ್ಸ್ ಎಲ್ಲ ಎಂತಿದಿಲ್ಲ, ಒಬ್ರಿಗೊಬ್ರು ರಾಜಕೀಯ ಚರ್ಚೆನೂ ನಡೆದಿಲ್ಲ ಅಲ್ಲಿ, ಯಾವ್ದೇ ತರ ಇಲ್ಲ. ಬರೀ ಊಟಕ್ಕೆ ಯಾರು ಊಟ ಮಾಡ್ದ ನಾನು ಯಾರು ಭೇಟಿ ಮಾಡ್ಲಿಕ್ಕೆ ಹೋದ್ರೆ ಊಟಕ್ಕೆ ಹೋದ್ ಅಷ್ಟು ಬಿಟ್ರೆ ಇಟ್ ಇಸ್ ಟೋಟಲಿ ನಾನ್ ಪೊಲಿಟಿಕಲ್. ಇದು ಈಗ ನೀವು ಸಚ್ಚಿದಾನಂದ ಅವ್ರು ಮಾತಾಡ್ಕೊಂಡ್ರಿ ಅನ್ಸುತ್ತೆ, ಏನ್ ಹೇಳದ್ ಮೀಡಿಯಾಕ್ಕೆ ಕೇಳಿದ್ರೆ ಅಂತ. ಸಚ್ಚಿದಾನಂದ ಅವ್ರು ಅದನ್ನೇ ಹೇಳ್ತಾ ಇದ್ರು. ನೀವು ಸಚ್ಚಿದಾನಂದ ಅವ್ರು ಮಾತಾಡ್ಕೊಂಡ್ರಿ, ಇದನ್ನ ಏನ್ ಹೇಳದ್ ಈಗ ಮೀಡಿಯಾದವ್ರು ಕೇಳಿದ್ರೆ ಅಂತ. ಇಲ್ಲ ಇಲ್ಲ ಬ್ರದರ್, ಇದು ಊಟಕ್ಕೆ ಒಳ್ಳೆ ಭಾವನಾತ್ಮಕ, ಇದೇನು ರಾಜಕೀಯ ಸಭೆ ಅಲ್ಲ, ರಾಜಕೀಯ ಚರ್ಚೆ ಅಲ್ಲ. ಚುನಾವಣೆ ಮುಗ್ದೋಗಿರುವಂತ ಸಂದರ್ಭದಲ್ಲಿ ಒಬ್ರಿಗವ್ರು ಆಕಸ್ಮಿಕ ಭೇಟಿ ಮಾಡಿದ ತಕ್ಷಣ ಅದಕ್ಕೆ ರಾಜಕೀಯ ಬಣ್ಣ ಲೇಪನ ಹಚ್ಚೋದು ಬೇಕಾಗಿತ್ತು ಸರ್. ಆಕಸ್ಮಿಕವಾಗಿ ಎಷ್ಟು ಜನ ಸೇರೋದಕ್ಕೆ ಸಾಧ್ಯ ಸರ್? ಅಲ್ಲ ಶಿವಣ್ಣ ಅವರೇ, ಆಕಸ್ಮಿಕವಾಗಿ ನರೇಂದ್ರ ಸ್ವಾಮಿ ಅವರಲ್ಲಿ ಆಕಸ್ಮಿಕವಾಗಿ ಬಂದ್ರು, ಚಲುವರಾಯ ಸ್ವಾಮಿ ಅವರು ಆಕಸ್ಮಿಕವಾಗಿ ಬಂದ್ರು, ಗಣಿಗ ರವಿ ಆಕಸ್ಮಿಕ, ಮಾಗಡಿ ಬಾಲಕೃಷ್ಣ ಆಕಸ್ಮಿಕ, ಸಚ್ಚಿದಾನಂದ ಆಕಸ್ಮಿಕ, ಚಂದ್ರಶೇಖರ್ ಆಕಸ್ಮಿಕ,
ಓಕೆ ಇದೊಂದು ತಂಡ ಆಕಸ್ಮಿಕವಾಗಿ ಬಂತು ಅನ್ನುವಾಗ ಆ ಕಡೆ ಸುಮಲತಾ ಅಂಬರೀಶು, ದೊಡ್ಡಣ್ಣ, ರಾಕ್ಲೈನ್ ವೆಂಕಟೇಶ್ ಎಲ್ಲವೂ ಆಕಸ್ಮಿಕವಾಗಿ ಬಂದ್ಬಿಟ್ರ. ಈಗ ನಾವು ಬೇರೆ ನಾನೇನೋ ಬೇರೆಯವ್ರು ಭೇಟಿ ಮಾಡ್ಲಿಕ್ಕೆ ಹೋದಾಗ ಅಲ್ಲಿ ಆಕಸ್ಮಿಕ ನನಗೆ ಸಿಕ್ಕಿದ್ರು. ಅವರು ಅವ್ರು ಅಲ್ಲಿ ರಾಜಕೀಯ ಚರ್ಚೆ ಇಲ್ಲ ಊಟ ಮಾಡ್ಕೊಂಡು ಬಂದಿದ್ಬಿಟ್ರೆ ಅಲ್ಲಿ ನೋ ಪೊಲಿಟಿಕಲ್ ಡಿಸ್ಕಷನ್ ಅಟ್ ಆಲ್. ಸರ್, ಇಂಥ ಸಂದರ್ಭದಲ್ಲಿ ಯಾರ ಯಾರ ಜೊತೆ ಊಟ ಮಾಡ್ತಾರೆ ಅನ್ನೋದು ಕೂಡ ರಾಜಕೀಯ ಸಂದೇಶಗಳನ್ನು ಕೊಡುತ್ತೆ. ಶಿವಣ್ಣವರೇ, ತಾವು ರಾಜಕಾರಣದಲ್ಲಿ ಪಳಗಿರೋರು, ನಾಳೆ ದಿನ ಯಡಿಯೂರಪ್ಪನವರು ಸಿದ್ದರಾಮಯ್ಯನವರು ಅಕ್ಕಪಕ್ಕ ಕೂತ್ಕೊಂಡು ಊಟ ಮಾಡಿದ್ರೆ ಏನಿಲ್ಲ, ನಾವು ರಾಜಕೀಯ ಚರ್ಚೆ ಮಾಡಲಿಲ್ಲ ಬರೀ ಊಟ ಅಷ್ಟೇ ಮಾಡಿದ್ವಿ ಅಂತಂದ್ರೆ, ನಾವು ರಾಜಕೀಯ ಚರ್ಚನೆ ಮಾಡ್ಲಿಲ್ಲ ಬರೀ ಊಟ ಅಷ್ಟೇ ಮಾಡಿದ್ವಿ ಅಂತಂದ್ರೆ ಜನ ಅದನ್ನ ನಂಬಕ್ಕಾಗುತ್ತೆ? ಚುನಾವಣೆ ಮುಗಿದೋಗಿದೆ, ಚುನಾವಣೆ ಪ್ರಕ್ರಿಯೆ ಎಲ್ಲ ಮುಗಿದೋಗಿದೆ, ಇಂಥದ್ರಲ್ಲಿ ಒಬ್ರಿಗೊಬ್ರು ಊಟ ಸೇರಿದ ತಕ್ಷಣ ಈಗ ಆಯ್ತು ಬಿಡಿ, ಅದಾಯ್ತು. ಈಗ ಅದಾಯ್ತು, ಆ ಸಭೆಯಲ್ಲಿ ಯಾರ್ಯಾರು ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಲೀಡ್ ಸಿಗುತ್ತೆ ಅಂತ ಚರ್ಚೆ ಆಯ್ತು. ಯಾವುದು ಚರ್ಚೆ ಇಲ್ಲ, ಅದು ನಿಮ್ಮ ಒಂದು ಊಹಾಪೋ ಅಷ್ಟೇ. ಅದು ಚರ್ಚೆನೇ ಅಲ್ಲ, ಜಸ್ಟ್ ಊಟ ಮಾಡಿ ಬಂದೆ ನಾನು ಅಷ್ಟೇ. ಈ ಸುಮಲತಾ ಅವರನ್ನ ಎಲೆಕ್ಷನ್ ಆದ್ಮೇಲೆ ಕಾಂಗ್ರೆಸ್ ಕರ್ಕೊಂಬರೋ ಬಗ್ಗೆ ಡಿಸ್ಕಷನ್ ಆಯ್ತಂತೆ. ಕಾಂಗ್ರೆಸ್ ಅವ್ರ ಆಯ್ಕೆ, ಅದು ಕಾಂಗ್ರೆಸ್ ಬೇಸಿಕಲಿ. ಅಲ್ಲ ಅಲ್ಲ, ಡಿಸ್ಕಷನ್ ಆಯ್ತಾ ಅಂತ? ಅಲ್ಲ ಅಲ್ಲ, ಇಲ್ಲ ಆತರದ್ದೆ ಅಲ್ಲ. ಕಾಂಗ್ರೆಸ್ ಸೇರ್ಪಡೆ ಆದ್ರೆ ಅವ್ರ ಆಯ್ಕೆ, ಅದು ವೈಯಕ್ತಿಕ ಆಯ್ಕೆ. ಕಾಂಗ್ರೆಸ್ ಬಂದು ಸ್ವಾಗತ ಮಾಡ್ತೀವಿ. ಓಕೆ, ಈಗ ಅವರು ಈಗ ಮೈತ್ರಿ ಧರ್ಮವನ್ನ ಮುರಿದ ಆರೋಪದ ಮೇಲೆ ಈ ಉಳಿದಂತ ನಾಯಕರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ ಕಾಂಗ್ರೆಸ್ ಹೈಕಮಾಂಡ್ ಹೊರಟ್ರೆ ಕತೆ ಏನಾಗುತ್ತೆ? ಯಾವ ಯಾತ್ರಿಗೆ ಊಟ ಮಾಡಿದ್ರೆ ಮೈತ್ರಿ ಧರ್ಮ ಮುರಿದಂಗ? ಅಲ್ಲ ಸರ್, ಸರ್, ಮೈತ್ರಿ ಅಭ್ಯರ್ಥಿಯ ವಿರುದ್ಧ ಸ್ಪರ್ಧಿಸಿದ್ದಂತವರ ಜೊತೆ ನೀವು ಊಟ ಮಾಡ್ಬಿಡೋದು ಮೈತ್ರಿ ಧರ್ಮ ಮುರಿದಂಗ? ಅಲ್ಲ ಸರ್, ಈ ನೀವು ಔತಣ ಕೂಟಕ್ಕೆ ಹೋಗ್ತೀರಿ, ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಪರವಾಗಿ ಪ್ರಚಾರಕ್ಕೆ ಬರಲಿಲ್ಲ, ರಾಹುಲ್ ಗಾಂಧಿ ಬಂದ್ರೆ ವೇದಿಕೆ ಯಾತ್ರ ಬರೋದಿಲ್ಲ. ಇಟ್ ಇಸ್ ನಾಟ್ ಅಟ್ ಆಲ್ ಎ ಪೊಲಿಟಿಕಲ್ ಇಶ್ಯೂ ಇದು. ಓಕೆ, ಇದು ಪಾಲಿಟಿಕ್ಸ್, ರಾಜಕೀಯ ಹೆಸರ ಇದು ಅಷ್ಟೇ. ಇದು ರಾಜಕೀಯ ಬಣ್ಣ ಬೇಕಾ ಇಲ್ಲ ಇದಕ್ಕೆ? ಒಬ್ರಿಗೊಬ್ರು ಊಟಕ್ಕೆ ಸೇರ್ತಾರೆ, ಎಲ್ಲಾ ಪಾರ್ಟಿಯವರು ಸೇರ್ತಾರೆ, ಒಂದು ಊಟಕ್ಕೆ ಸೇರ್ತಾರೆ, ಔತಣ ಕೂಟ ಸೇರ್ಬೋದು, ಮದುವೆಗಳು ಸೇರ್ಬೋದು, ಒಂದು ಅದ್ರಲ್ಲೇ ನಾವು ರಾಜಕೀಯ ಬಣ್ಣ ಕಟ್ಬೇಕು. ಚುನಾವಣಾ ಸಂದರ್ಭದಲ್ಲಿ ಏನೋ ಇದ್ರೆ ಚುನಾವಣಾ ಸಂದರ್ಭ ಅವ್ರ ಜೊತೆ ಗುರುತಿಸ್ಕೊಂಡಿದ್ರೆ ಪ್ರಚಾರ ಸೇವೆಗಳು ಭಾಗವಹಿಸಿದ್ರೆ ಇಟ್ ಇಸ್ ಪೊಲಿಟಿಕಲ್ ಇವೆಂಟೆಂಟ್ ಅಂತ ಅನ್ಬೋದು. ಓಕೆ, ನಾಟ್ ಇಟ್ ಇಲ್ಲ ಪೊಲಿಟಿಕಲ್, ಇಟ್ಸ್ ಎ ಪರ್ಸನಲ್ ಮೀಟ್ ಅಷ್ಟೇ. ಓಕೆ ಆಯ್ತು ಬಿಡಿ, ರಿಸಲ್ಟ್ ಏನಾಗ್ಬೋದು ಸರ್ ಮಂಡ್ಯದ್ದು? ರಿಸಲ್ಟ್ ಜನರ 23 ತಾರೀಕು ಜನ ತೀರ್ಮಾನ ಮಾಡಿದ್ದಾರೆ, ಜನರ ತೀರ್ಪು 23 ತಾರೀಕು ಬಹಿರಂಗ ಹೋಗಿ ಅನೌನ್ಸ್ ಆಗುತ್ತೆ. ಈಗ ಆ ಸಭೆ ಔತಣ ಕೂಟದಲ್ಲಿ ಕೂತ್ಕೊಂಡಂತವ್ರ ಶ್ರಮಕ್ಕೆ ಫಲ ಸಿಗುತ್ತೆ ಅಂತ ಅನ್ಸುತ್ತಾ ನಿಮ್ಗೆ? ಇಲ್ಲ ಇಲ್ಲ, ಅದು ಔತಣ ಕೂಟಕ್ಕೆ ಕೂತ್ಕೊಂಡವರೆಲ್ಲ ಕಾಂಗ್ರೆಸ್ ಮುಖಂಡರುಗಳು. ಅಲ್ಲ ಸರ್, ಅವರ ಶ್ರಮಕ್ಕೆ ಫಲ ಸಿಗುತ್ತೆ ಅಂತ ಅನ್ಸುತ್ತಾ? ಕಾಂಗ್ರೆಸ್ ಅವರ ಯಜಮಾನರು ಕಾಂಗ್ರೆಸ್ ಮಂತ್ರಿ ಆಗಿದ್ದಂತವ್ರು, MP ಆಗಿದ್ದಂತವ್ರು ಕಾಂಗ್ರೆಸ್ ನಾಳೆ ಸೇರ್ಪಡೆ ಆಗ್ಬೋದು. ಮುಕ್ತ ಕಣದ ಅವ್ರ ಸ್ವಾಗತ ಮಾಡ್ತೀವಿ ಕಾಂಗ್ರೆಸ್ ಸೇರ್ಪಡೆ ಆಗಿ. ಓಕೆ, ಧನ್ಯವಾದ ಶಿವಣ್ಣವರು ಸುವರ್ಣ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ. ಒಂದು ಸಣ್ಣ ಬ್ರೇಕ್ನ ಸಮಯ ಆಗಿದೆ, ಬ್ರೇಕ್ನ ನಂತರ ಮತ್ತಷ್ಟು ಸುದ್ದಿಗೆ.